press the bell icon on the YouTube app and never miss another update. ಕಳೆದ ತರಗತಿಯಲ್ಲಿ ಶಿವಕೋಟಾಚಾರ್ಯ ಅವರು ರಚಿಸಿರುವ ಸುಕುಮಾರ ಸ್ವಾಮಿಯ ಕಥೆಯ ಬಗ್ಗೆ ತಿಳ್ಕೊಂಡಿದ್ವಿ. ಇಲ್ಲಿ ಶಿವಕೋಟಾಚಾರ್ಯ ಅವರು ಬಹಳ ಅರ್ಥಗರ್ಭಿತವಾಗಿ ವಡ್ಡಾರಾಧನೆಯಂತಹ ಗದ್ಯಕಾವ್ಯದಲ್ಲಿ ಜೈನ ಧರ್ಮಕ್ಕೆ ಸೇರಿದ 19 ಕಥೆಗಳಲ್ಲಿ ಅನೇಕ ಉಪಕಥೆಗಳು ಬರ್ತವೆ. ಆ ಉಪಕಥೆಗಳಲ್ಲಿ ಒಂದಾಗಿರತಕ್ಕಂತಹ ಈ ಒಂದು ಸುಕುಮಾರ ಸ್ವಾಮಿಯ ಕಥೆ ಅಂತಕ್ಕಂಥದ್ದನ್ನು ಹಾಗೂ ಹಳೆಗನ್ನಡ ಸಾಹಿತ್ಯದ ಪರಿಚಯವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದನ್ನು ನಾವು ನೋಡಿದ್ವಿ. ಸರಿ, ಈಗ ನಿನ್ನೆಯ ತರಗತಿಯಲ್ಲಿ ಎಲ್ಲಿವರೆಗೂ ಆಗಿತ್ತು ಅಂದರೆ, ಈ ಜಂಬೂದ್ವೀಪದ ಭರತ ಕ್ಷೇತ್ರದಳು ಆವಂತಿ ಅಂತಕ್ಕಂಥದ್ದು ನಾಡು, ಅಲ್ಲಿ ಉಜ್ಜಯಿನಿ ಅಂತಕ್ಕಂಥ ಪಟ್ಟಣ, ಅದನ್ನು ಆಳ್ತಾ ಇರತಕ್ಕಂತಹ ಇಂದ್ರ, ಆ ಪಟ್ಟಣದಲ್ಲಿ ಇಂದ್ರದತ್ತ ಮತ್ತು ಅವನ ಹೆಂಡತಿಯಾಗಿರ್ತಕ್ಕಂಥ ಗುಣಮತಿ, ಈ ಇಂದ್ರದತ್ತ ಒಬ್ಬ ವ್ಯಾಪಾರಿ. ಅದೇ ಪಟ್ಟಣದಲ್ಲಿ ಸುಭದ್ರ ಅಂತಕ್ಕಂಥವನು, ಅವನು ಸಹ ಒಬ್ಬ ವ್ಯಾಪಾರಿಯಾಗಿರ್ತಕ್ಕಂಥವನು, ಅವನ ಹೆಂಡತಿ ಸರ್ವಯಶಿ. ಇಲ್ಲಿ ಇಂದ್ರದತ್ತ ಮತ್ತು ಗುಣಮತಿ ಎಂಬುವವರಿಗೆ ಸೂರದತ್ತ ಅಂತಕ್ಕಂಥ ಮಗ ಹುಡ್ತಾನೆ. ಸುಭದ್ರ ಮತ್ತು ಸರ್ವಯಶಿ ಅಂತಕ್ಕಂತಹ ಇವರಿಬ್ಬರಿಗೆ ಯಶೋಭದ್ರೆ ಅಂತಹ ಮಗಳು ಹುಟ್ಟುತ್ತಾಳೆ. ಹೀಗೆ ಅವರ ಒಂದು ತಪಶ್ಚರಣದ ಫಲದಿಂದ ಹುಟ್ಟಿರ್ತಕ್ಕಂಥ ಯಶೋಭದ್ರೆ ಮುಂದೆ ಈ ಸೂರದತ್ತ ಮತ್ತು ಯಶೋಭದ್ರೆಗೆ ವಿವಾಹವನ್ನು ಮಾಡ್ತಾರೆ. ವಿವಾಹ ಮಾಡಿದ್ದರ ಫಲವಾಗಿ ಇವರ ಇಬ್ಬರಲ್ಲಿ ಹುಟ್ಟತಕ್ಕಂಥವನೇ ಸುಕುಮಾರ ಸ್ವಾಮಿ. ಈ ಸುಕುಮಾರ ಸ್ವಾಮಿ ಹುಟ್ಟಿದ ದಿವಸನೇ ತಂದೆ ಸೂರದತ್ತ ವೈರಾಗ್ಯವನ್ನು ಅಂದರೆ ತಪಸ್ಸನ್ನು ಆಚರಣೆ ಮಾಡಲಿಕ್ಕೆ ಹೋಗ್ತಾನೆ. ಮುಂದೆ ರೂಪಲಾವಣ್ಯ ಸೌಭಾಗ್ಯ ಕಾಂತಿಯಿಂದ ಕೊಟ್ಟಿರ್ತಕ್ಕಂಥ ಈ ಸುಕುಮಾರ ಸ್ವಾಮಿ ಅತ್ಯಂತ ವೈಭೋಗಪೂರಿತವಾಗಿರತಕ್ಕಂಥ ಜೀವನವನ್ನು ನಡೆಸ್ತಾನೆ. ಅವನ ಜೀವನ ಹೇಗಿತ್ತು ಅಂತ ಹೇಳಲಿಕ್ಕೆ ಭಾಳ ಅಸಾಧ್ಯವಾಗಿರತಕ್ಕಂಥದ್ದು. ನೋಡ್ರಿ, ಅತ್ಯಂತ ರೂಪಲಾವಣ್ಯ ಸೌಭಾಗ್ಯ ಕಾಂತಿಯಿಂದ ಕೊಟ್ಟಿರ್ತಕ್ಕಂಥವನು, ಅವನಿಗೆ 32 ಜನ ಹೆಂಡತಿಯರಿದ್ದರು, 32 ಚಿನ್ನಕ್ಕೆ ಒಡೆಯನಾಗಿರ್ತಕ್ಕಂಥವನು, 32 ಜನ ನಾಟ್ಯವನ್ನು ಮಾಡ್ತಕ್ಕಂಥ ನೃತ್ಯಾಂಗನೆಯರಿದ್ದರು, 32 ಲತಾಗ್ರಹಗಳಿದ್ವು. ಇವೆಲ್ಲವನ್ನು ತನ್ನ ಸುಖವನ್ನು ಅನುಭವಿಸುತ್ತಾ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಪಂಚ ರತ್ನ ಮುತ್ತು ಹವಳ ವಜ್ರ ವೈಡೂರ್ಯದಿಂದ ಕೂಡಿರ್ತಕ್ಕಂಥ ಚಿನ್ನ ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂತಹ, ಆ ರಾಜ್ಯದ ಅರಸನಿಗೂ ಇರದೇ ಇರತಕ್ಕಂಥ ವೈಭವಪೂರಿತವಾಗಿರತಕ್ಕಂಥ ಜೀವನವನ್ನು ನಡೆಸ್ತಾ ಇರತಕ್ಕಂಥವನು ಯಾರು? ಈ ಸುಕುಮಾರ ಸ್ವಾಮಿ. ಹೀಗೆ ಒಂದು ದಿವಸ ಏನಾಗುತ್ತೆ ಅಂದರೆ, ಒಬ್ಬ ನೈಮಿತ್ತಿಕ ಅಂದರೆ ಜ್ಯೋತಿಷ್ಯ ಹೇಳ್ತಕ್ಕಂಥವನು ಹೇಳ್ತಾನೆ, ಸುಕುಮಾರ ಸ್ವಾಮಿ ಯಾವುದಾದ್ರೂ ಒಂದು ದಿವಸ ಈ ಋಷಿ ಮುನಿಗಳನ್ನು ನೋಡಿದೊಡೆ ಅವನು ತಪಸ್ಸನ್ನು ಆಚರಣೆ ಮಾಡಲಿಕ್ಕೆ ಹೋಗ್ತಾನೆ ಅಂತ ಅಂದಾಗ ಅವನ ತಾಯಿಯಾಗಿರ್ತಕ್ಕಂಥ ಯಶೋಭದ್ರೆ ಅವರ ಅರಮನೆಯ ಸುತ್ತ ಅಥವಾ ಮನೆಯ ಸುತ್ತ ಯಾರೂ ಋಷಿ ಅಂದರೆ ಋಷಿ ಮುನಿಗಳು ಸುಳಿಯದ ಹಾಗೆ ಕಾಪಿನವರು ಅಂದರೆ ಅಂಗರಕ್ಷಕರನ್ನು ನೇಮಕ ಮಾಡ್ತಾಳೆ. ಹೀಗಿರಬೇಕಾದ್ರೆ ಒಂದು ದಿವಸ ರತ್ನದೀಪದಿಂದ ಓರ್ವ ಏನು ರತ್ನ ಸರ್ವರತ್ನ ಕಂಬಳಿಗಳನ್ನು ಮಾರ್ತಕ್ಕಂಥ ಒಬ್ಬ ವ್ಯಾಪಾರಿ ಬರ್ತಾನೆ. ಆ ಸರ್ವರತ್ನ ಖಚಿತವಾಗಿರ್ತಕ್ಕಂಥ ಕಂಬಳಿಗಳನ್ನು ಅವನು ಮಾರ್ತಾ ಮಾರ್ತಾ ಅದನ್ನು ಉಜ್ಜಯಿನಿ ಪಟ್ಟಣಕ್ಕೆ ತರ್ತಾನೆ. ಆ ಉಜ್ಜಯಿನಿ ಪಟ್ಟಣವನ್ನು ಆಳ್ವಿಕೆ ಮಾಡ್ತಾ ಇರತಕ್ಕಂಥವನು ವೃಷಭಾಂಕ ಅಂತಕ್ಕಂಥ ಒಬ್ಬ ಅರಸ, ಅವನ ಹೆಂಡತಿಯಾಗಿರ್ತಕ್ಕಂಥ ಮಹಾದೇವಿ. ಸರಿ, ಅವನು ಆ ಮಾರ್ತಾ ಆ ಒಂದು ಉಜ್ಜಯಿನಿ ಪಟ್ಟಣದ ಒಳಗಡೆ ಬಂದು ಎಲ್ಲರಿಗೂ ತೋರಿಸ್ತಾನೆ. ಕೊನೆಗೆ ರಾಜನಿಗೂ ಬಂದು ಆ ಸರ್ವರತ್ನ ಕಂಬಳಿಯನ್ನು ತೋರಿಸಿದಾಗ ಆ ಸರ್ವರತ್ನ ಕಂಬಳಿಯನ್ನು ಈ ರಾಜ ಮತ್ತು ರಾಣಿಯರು ಬೆಸಗೊಂಡೊಡೆ ಅಂದರೆ ಅದನ್ನು ವಿಚಾರಣೆ ಮಾಡ್ತಾರೆ, ಎಷ್ಟು ಬೆಲೆ ಇದ್ದು. ಆಗ ಅವನು 100,000 dinars ಅಂತ ಹೇಳಿದಾಗ ಅವರಿಗೆ ಆಶ್ಚರ್ಯ ಆಗಿ ಅವರೇನು ಮಾಡ್ತಾರೆ, ಅದನ್ನು ತೆಗೆದುಕೊಳ್ಳಲಾರದೆ ಅವನನ್ನು ವಾಪಸ್ ಕಳಿಸ್ತಾರೆ. ಆ ಸರ್ವರತ್ನ ಕಂಬಳಿಯನ್ನು ಆ ರತ್ನದ್ವೀಪದಿಂದ ಬಂದಿರತಕ್ಕಂಥ ವ್ಯಾಪಾರಿ ವಾಪಸ್ ತಗೊಂಡು ಅದನ್ನು ಏನು ಮಾಡ್ತಾನೆ, ಎಲ್ಲ ಕಡೆ
ಅಂದರೆ ಆ ಪಟ್ಟಣದ ಒಳಗಡೆ ಎಲ್ಲರಿಗೂ ತೋರಿಸ್ತಾ ಬರ್ತಾನೆ, ಅದನ್ನು ಯಾರೂ ತೆಗೆದುಕೊಳ್ಳೋಲ್ಲ. ಕೊನೆಗೆ ಯಶೋಭದ್ರೆ ಹತ್ರ ಬಂದಾಗ ಆ ಯಶೋಭದ್ರೆ 100,000 ದಿನಾರ್ಗಳನ್ನು ಕೊಟ್ಟು ಆ ಸರ್ವರತ್ನ ಗಂಬಳಿಯನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡ ಮೇಲೆ ಅದನ್ನು ತನ್ನ 32 ಜನ ಸೊಸೆಯಂದರಾಗಿರ್ತಕ್ಕಂತಹ ಅವರಿಗೆ ಅದನ್ನು ತೆಗೆದುಕೊಂಡಿರ್ತಕ್ಕಂಥ ಸರ್ವರತ್ನ ಗಂಬಳಿಯನ್ನು 4 ತುಂಡು ಮಾಡ್ತಾಳೆ. ಆ 4ರಲ್ಲಿ ಒಂದೊಂದರಲ್ಲಿ 8 ಭಾಗ ಮಾಡಿ 8 4 32 ತುಂಡುಗಳನ್ನು ಮಾಡಿ ಆ ಸರ್ವರತ್ನ ಗಂಬಳಿಯನ್ನು ಹಂಚ್ತಾಳೆ ತನ್ನ ಸೊಸೆಯಂದಿರಿಗೆ. ಆದರೆ ಸೊಸೆಯಂದಿರು ಆ ಸರ್ವರತ್ನ ಗಂಬಳಿಯನ್ನು ಕೊಟ್ಟಿರ್ತಕ್ಕಂಥ ತುಂಡುಗಳನ್ನು ತಮ್ಮ ಕೆರ್ಪು ಅಂದರೆ ಚಪ್ಪಲಿ ಅಥವಾ ಎಕ್ಕಡ ಆ ಚಪ್ಪಲಿಗಳಲ್ಲಿ ಹಾಕ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಇದನ್ನು ಕೇಳಿರ್ತಕ್ಕಂಥ ಅರಸ ಋಷಭಾಂಕ ರಾಜ, ಆಹಾ, ಈ ಯಶೋಭದ್ರೆಯ ಒಂದು ವೈಭೋಗಪೂರಿತವಾಗಿರತಕ್ಕಂಥ ಜೀವನ, ವಿಭೂತಿ ಅಂದರೆ ಇಲ್ಲಿ ಐಶ್ವರ್ಯ, ಹೇಗಿರಬೇಕು ಅಥವಾ ಹೇಗಿರ್ಬೋದು, ಈ ರಾಜ್ಯವನ್ನು ಆಳ್ತಕ್ಕಂಥ ರಾಜನೇ ನಾನು ತೆಗೆದುಕೊಳ್ಳಲಾರದೆ ಅವನನ್ನು ವಾಪಸ್ ಕಳಿಸಿದೆ ಸರ್ವರತ್ನ ಗಂಬಳಿಯನ್ನು. ಆದರೆ ಆಕೆ ತೆಗೆದುಕೊಂಡು ಅದನ್ನು 4 ಭಾಗ ಮಾಡಿ ಅದರಲ್ಲಿ 8 ಭಾಗ ಅಂದರೆ 32 ಭಾಗ ಮಾಡಿ ತನ್ನ ಸೊಸೆಯಂದಿರಿಗೆ ಕೊಟ್ಟರೆ ಆ ಸೊಸೆಯಂದಿರು ಚಪ್ಪಲಿಲಿ ಹಾಕ್ಕೊಂಡು ಅಡ್ಡಾಡ್ತಾ ಇದ್ದಾರಲ್ಲ, ಎಷ್ಟಿರ್ಬೋದು ಅವರ ಬಳಿ ಐಶ್ವರ್ಯ ಸಂಪತ್ತು ಅಂತಕ್ಕಂಥದ್ದನ್ನು ನೋಡಬೇಕು ಅನ್ನೋ ದೃಷ್ಟಿಯಿಂದ ಅವನೇನು ಮಾಡ್ತಾನೆ, ಅವರ ಮನೆಗೆ ಬರ್ತಾನೆ. ಬಂದ ಮೇಲೆ ಮುಂದೆ ಏನಾಗುತ್ತೆ, ಆ ಯಶೋಭದ್ರೆ ಏನು ಮಾಡ್ತಾಳೆ ಅಂತಕ್ಕಂಥದ್ದನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ. ವರ್ಪುದಂ. ಯಶೋಭದ್ರೆ ಕೇಳ್ದ ಅರಸರ್ ಬರ್ಪ ಬಟ್ಟೆಯೊಳಲ್ಲಂ ಪಂಚರತ್ನಗಳಂ ರಂಗವಲ್ಲಿಯನ್ನಿಕ್ಕಿ ನೇತ್ರವಟು ದೂಕೂಲ ಚೀನಾದಿ ದಿವ್ಯ ವಸ್ತ್ರಗಳಿಂ ಪಾಸಿ ಮಣಿಭದ್ರಮಪ್ಪ ಹೇಮ ಮುಕ್ತಾಹಾರಗಳಿಂ ತೋರಣಂ ಗಟ್ಟಿಸಿ ಅರಸಿಯರ್ ಬರವಂ ಪಾರುತ್ತಿರೆ ನೃಪತಿಯಂ ಬಂದು ಸುರೇಂದ್ರ ಭವನನೊಪ್ಪ ಮಪ್ಪ ಪ್ರಸಾದಮಂ ಪೊಕ್ಕು ವಿಸ್ಮಯ ಚಿತ್ತನಾಗಿ ಸುರಲೋಕಂ ಬೊಕ್ಕ ಪುಣ್ಯವಂತಂ ಬೊಲಾಗಳ್ ಮಹಾವಿಭೂತಿಯಂ ಶಯಾತದೊಳೆರ್ದು ಸುಕುಮಾರನೆಲ್ಲಿದ್ದನೆಂದು ಬೆಸಗೊಂಡೊಡೆ ಸ್ವಾಮಿ ಆತಂ ಕರಂ ಸಾಧು ನಿಮ್ಮ ಬರಮನ್ನರಿಯಂ ಪ್ರಸಾದದ ಮೇಗಣ ನೆಲೆಯೊಳೆರ್ದನೆಂದೊಡೆ ಅರಸಂ ಬಳಿಯಲ ನೆಟ್ಟ ಮನೆ ತಾಯಿ ಹೋಗಿ ಮಗನೇ ಅರಸರ್ ವಂದರ್ ಬಾ ಕೋಪಮನೆ ಅರಸರಂಬರಾರನೆ ತಾಯಂದಳ್ ನಮ್ಮನ್ ಆಳ್ವರೆಂದೊಡೆ ನಮ್ಮನ್ನಾಳ್ವರು ಮೊಳರೆ ಎಂದು ವಿಸ್ಮಯಂ ಬಟ್ಟು ತಾಯ ವಚನಮಂ ಮಾರ್ಕೊಳ್ಳಲಾರದೆ ಬರ್ಪುನಂ ನರೇಶ್ವರಮಂ ಕಂಡು ಕಣ್ಬೆತ್ತ ಫಲಮನಿಂದ್ ಬೆತ್ತನೆಂದು ಪ್ರತ್ಯಕ್ಷ ಕಾಮ ದೇವನನಪ್ಪಿಕೊಳ್ಳುವಂತಪ್ಪಿಕೊಂಡು ದಿವ್ಯ ಶಯಾತದಳದ ಮೇಗೊಡಣೆ ನೀರಿಸಿದಾಗಳ್ ಸ್ವಜನ ಪರಿಜನಂಗಳ್ ಸಿದ್ಧಾರ್ಥನಂಗಳ್ ಮಾಗಳ್ ಮೆಂದಿ ವರ್ಗಂ ಸಸೆಯನ್ನಿಕ್ಕಲಾಗಳ್ ಸಿದ್ಧಾರ್ಥಂಗಳ್ ಸುಕುಮಾರ ಸ್ವಾಮಿಯ ಆಸನಮ್ ಮತ್ತೆ ಕಟಿಮನ ಅಲುಗಿಸುವುದಂ ಸ್ವಡರಂ ನೋಡಿದಾಗಳ್ ಕಣ್ಣೀರ್ಗಳ್ ಸುರಿಯುವುದಂ ಕಂಡಿ ಗಳೀತಂಗೆ ಬ್ಯಾತಿಗಳೆಂದು ಬಗೆದಿರ್ಪನಂ ಮಜ್ಜನಕ್ಕೆನ್ನಳ್ತು ಮೆಂದೊಡೆಯಂತೆ ಗೇವೆಮೆಂದು ಮಜ್ಜನಗೊಂಡ ಮರ ಸನ್ನಿಭ ಮಣಿ ಕುಟಿಮಪ್ಪ ಮಪ್ಪ ಬಾವಿಯಂ ಕೊಪ್ಪೊಕ್ಕು ಮಿಂದಲ್ಲಿ ಅರ್ಘ್ಯಮಮಪ್ಪ ತನ್ನ ಬೆರಳ್ ಮಾಣಿಕ್ಯದುಂಗುರಂ ಬೀಳ್ದುದನ ಅರಸಲ್ವಡೆ ಛಿದ್ರಕ ದ್ವಾರದ ತುಂತ ನುರ್ಚಿ ನೀರಂ ಕಳೆದಾಗಳಿಂದ್ರನ ಭಂಡಾರಂ ತೆರೆದಂತಪ್ಪ ಲೇಸಪ್ಪ ನಾನಾಮಣಿಯ ವಿಚಿತ್ರ ಭೂಷಣಗಳಂ ಫಲವಂ ಕಂಡು ಮಹಾಶ್ಚರ್ಯಭೂತನಾಗಿ ನೋಡುತ್ತಿರ್ಪನೆನ್ನ ಮಾರೋಗಿಸಲೆನೆಳ್ತಮೆಂದಾಗಳ್ ಪರಿಯಣದ ಮೊದಲೋಳ್ ಸುಕುಮಾರಂ ಬೆರೆಸು ನಾನಾ ಪ್ರಕಾರ ದಿನಿಯವ ನಪ್ಪಣ್ ಉಣ್ಣಿಸುವಗಳುನೂತಂ ಸುಕುಮಾರ ಸ್ವಾಮಿ ಅರ್ಧಾಹಾರಂ ನುಂಗುಗುಂ ಮರ್ಧಾಹಾರಮಂ ಉಳ್ದುದಂ ನೋಡಿ ಇದಾವುದೊಂದು ಕುತ್ತಂ ಆಹಾರದ ಮೇಘ ರುಚಿಯೆಂದು ಬಗೆದುಣಿಸಿ ಸಮೇದ ಬಳಿಕ ಗಂಧ ತಾಂಬೂಲ ಮಾಲ್ಯ ವಸ್ತ್ರಾಭರಣಗಳಿಂ ತಂದುಕೊಟ್ಟಾಗವಂ ತೊಟ್ಟುಟ್ಟು ಪಸದನಂಗೊಂಡು ಸುಖ ಸಂಕತ ವಿನೋದದಿಂದಿರ್ದೊಡೆ ಯಶೋಭದ್ರೆಯನ್ನರಸ ನಿಂತೆದ್ದು ಬೆಸಗೊಂಡೊಡನಬ್ಬ ಎಮ್ಮ ತಮ್ಮನ್ ಕಟಿ ಪ್ರದೇಶ ಭಾಗಕ್ಕಂ
ಕಣ್ಣೀರ್ ಬರ್ಪುದಕ್ಕಂ ಅರುಚಿಗಂ ಏಕೆ ಮರ್ದಂ ಮಾಡಿಸಿದಿರಿಲ್ಲೆನ್ನ ದೇವ ಆತಂಗಿವು ಪುತ್ತಮಲ್ಲವು ಸೆಸೆಯನ್ನಿಕ್ಕಿದ ಸ್ವರೂಪಗಳು ಒತ್ತೆ ಸೈರಿಸಲಾರಂ ಮತ್ತೆ ಅವಕಾಲಮಂ ಮಾಣಿಕ್ಯದ ಬೆಳಗಿ ನೊಳೆರ್ಪುದರಿದಂ ಸ್ವಡರಂ ಬೆಳಗಿಂಗೆ ಸೈರಿಸದೆ ಕಣ್ಣ ನೀರ್ ಬರ್ಕುಂ ಮತ್ತಂ ಕಮಳ ನೀಲೋತ್ಪತ್ತದೋಳ್ ವಾಸಿಸಿದ ಕಿಯೋಳ್ ಪೆರವಕ್ಕಿಯಂ ನೀವಂ ಬಂದೊಡೆ ಬೆರಸು ಎಟ್ಟುಡು ಕೂಳಂ ಮಪ್ಪುದಂ ವಾಸಿಸಿದಕ್ಕಿಯ ಕೂಳಂ ನುಂಗುಗುಂ ಮುಳಿದ ಕೂಳನಂ ಉಗುಳುದುದಂ ಆತಂಗಿವು ಅವಸ್ಥೆಗಳಾದುದುವೆನೆ ಕೇಳ್ದು ವಿಸ್ಮಯಂ ಬಟ್ಟು ಈತನ ಕ್ಷಣ ಮಾತ್ರದ ಭೋಗಕ್ಕಂ ಸುಖಕ್ಕಂ ಎಮ್ಮೆಲ್ಲ ಕಾಲಮರಸುತನಂ ಗೈವಲ್ಲಿ ಯೊಳಪ್ಪ ಭೋಗೋಪಯೋಗಗಳ್ ದೊರೆಯಲ್ಲ ಒಂದರಿದು ಲೋಕದುಳೀತನೇ ಪರಮಾರ್ಥಂ ಸುಖಿ ಎಂದೊರೆ ಅರಸ ಆವಂತಿ ಸುಕುಮಾರನೆಂದು ಪೆಸರನ್ ಇಟ್ಟಂ. ನೋಡ್ರಿ, ಇಲ್ಲಿ ವೃಷಭಾಂಕ ರಾಜ ಯಶೋಭದ್ರೆಯ ಒಂದು ವಿಭೂತಿಯನ್ನು, ಆಕೆಯ ಒಂದು ಐಶ್ವರ್ಯವಾಗಿರತಕ್ಕಂತಹ ಜೀವನವನ್ನು ನೋಡಲಿಕ್ಕೋಸ್ಕರ ಆಕೆ ಅವನ ಅರಮನೆಯನ್ನು ಮತ್ತು ಅವನ ಸಂಗರಿಗರ ಜೊತೆಗೆ ಆ ಯಶೋಭದ್ರೆಯ ಮನೆಗೆ ಬರ್ತಾನೆ. ನೋಡ್ರಿ, ಇಲ್ಲಿ ಆ ಅರಸ ಬರ್ತಕ್ಕಂಥದ್ದನ್ನು ವಿಭೂತಿ ಐಶ್ವರ್ಯ ನೋಡ್ಬೇನೆಂದು ಅವನು ಮನೆಗೆ ಬರ್ತಾನೆ. ಅರ್ಪುದಂ ಯಶೋಭದ್ರೆ ಕೇಳ್ದು, ಆ ಯಶೋಭದ್ರೆ ಕೇಳಿ ಅರಸರ್ ಬರ್ಪ ಅಂದರೆ ಅರಸರು ಬರ್ತಕ್ಕಂಥ, ಬರ್ಪ ಅಂದರೆ ಬರುವ, ಬಟ್ಟೆಯೊಳೆಲ್ಲಂ ಬಟ್ಟೆ ಅಂದರೆ ಇಲ್ಲಿ ದಾರಿ, ಬಟ್ಟೆಯೊಳಲ್ಲಂ ಅಂದರೆ ದಾರಿಯಲ್ಲಲ್ಲ. ರಾಜ ಮಹಾರಾಜರು ಬರ್ತಾರೆ ಅಂದರೆ ದಾರಿಯಲ್ಲಲ್ಲಿ ಎಲ್ಲ ಏನು ಮಾಡಿರ್ತಾರೆ, ಮಾವಿನ ತೋರಣ, ಹಸಿರು ಕಂಗೊಳಿಸ್ತಕ್ಕಂಥ ಹೂಗಳನ್ನು ಹಾಕಿರ್ತಾರೆ, ನೆಲವನ್ನು ಸಾರಿಸಿರ್ತಾರೆ ಅಲ್ವಾ, ಆ ರೀತಿಯಾಗಿರ್ತಕ್ಕಂಥ ಬಟ್ಟೆಗಳೆಲ್ಲಂ ದಾರಿಯಲ್ಲೆಲ್ಲ ಪಂಚರತ್ನಗಳಿಂ ಅಂದರೆ ಪಂಚರತ್ನಗಳಿಂದ, ಪಂಚರತ್ನಗಳು ಅಂದರೆ ಗೊತ್ತಾಯ್ತು ನಿಮಗೆ, ನೀಲ ವಜ್ರ ಪದ್ಮರಾಗ ಮತ್ತು ಮುತ್ತು ಹವಳ, ಇವುಗಳಿಂದ ಕೂಡಿರ್ತಕ್ಕಂಥ ಐದು ಬಗೆಯಿಂದ ಕೂಡಿರ್ತಕ್ಕಂಥ ರಂಗವಲ್ಲಿಯನ್ನಿಕ್ಕಿ. ನೋಡ್ರಿ, ರಂಗೋಲಿ ಪುಡಿಯಿಂದ ರಂಗೋಲಿ ಹಾಕ್ತಾ ಇಲ್ಲ ಆಕೆ, ರಾಜ ಬರ್ತಾ ಇದ್ದಾನೆ ಅಂತಕ್ಕಂಥ ಸುದ್ದಿ ಗೊತ್ತಾದ ತಕ್ಷಣವೇ ಪಂಚರತ್ನಗಳಿಂದ ಕೂಡಿರ್ತಕ್ಕಂತಹ ರಂಗವಲ್ಲಿಯನ್ನು ಹಾಕ್ಸ್ತಾಳೆ, ಮುತ್ತು ರತ್ನ ವಜ್ರ ವೈಢೂರ್ಯದಿಂದ ಕೊಟ್ಟಿರ್ತಕ್ಕಂಥ ರಂಗವಲ್ಲಿ. ನೇತ್ರ ಪಟು ದೂಕುಲ ಚೀನ ಎಂಬ ಬಗೆ ಬಗೆಯ ರೇಷ್ಮೆಯ ದಿವ್ಯ ವಸ್ತ್ರಗಳಿಂದ, ದಿವ್ಯವಾಗಿರತಕ್ಕಂಥ ಬಟ್ಟೆಗಳಿಂದ ಪಾಸಿ ಅಂದರೆ ಹಾಸಿ, ಮಣಿಭದ್ರಮಪ್ಪ, ಮಣಿ ಅಂದರೆ ರತ್ನ ಖಚಿತವಾಗಿರ್ತಕ್ಕಂಥ ಸುಂದರವಾಗಿರತಕ್ಕಂಥ ಹೇಮ ಮುಕ್ತಾಹಾರಗಳಿಂ, ಹೇಮ ಅಂದರೆ ಇಲ್ಲಿ ಚಿನ್ನ ಬಂಗಾರ, ಹೇಮ ಮುಕ್ತಾಹಾರಗಳಿಂ ಅಂದರೆ ಚಿನ್ನದ ಆಹಾರಗಳಿಂದ ತೋರಣಂ ಗಟ್ಟಿಸಿ ತೋರಣವನ್ನು ಕಟ್ಟಿಸ್ತಾಳೆ. ನೋಡ್ರಿ, ಮಾವಿನೆಲೆ ಅಥವಾ ಬಾಳೆ ದಿಂಡುಗಳನ್ನು ತಂದು ತೋರಣವನ್ನು ಕಟ್ಸಲ್ಲಾಕಿ, ಹೇಮ ಅಂದರೆ ಬಂಗಾರದಿಂದ ಕೂಡಿರ್ತಕ್ಕಂಥ ತೋರಣಗಳನ್ನು ಆಕೆ ಏನು ಮಾಡ್ತಾಳೆ, ಕಟ್ಟಿಸ್ತಾ ಇದ್ದಾಳೆ. ಮತ್ತು ಪಂಚರತ್ನಗಳಿಂದ ರಂಗವಲ್ಲಿಯನ್ನು ಹಾಕ್ಸ್ತಾ ಇದ್ದಾಳೆ. ಮತ್ತು ನೇತ್ರವಟು ಜೂಕುಲ ಅಂತಕ್ಕಂಥ ರೇಷ್ಮೆಯ ಬಟ್ಟೆಗಳನ್ನು ಹಾಸಿ ಅವನನ್ನು ಬರಮಾಡ್ಕೊಳ್ತಾ ಇದ್ದಾಳೆ ರಾಜನನ್ನು. ಅರಸರ್ ಬರವಂ, ಅರಸರು ಬರ್ತಕ್ಕಂಥದ್ದನ್ನು ಪಾರುತ್ತಿರೆ ನೋಡ್ತಾ ಇರಬೇಕಾದ್ರೆ, ಎದುರು ನೋಡ್ತಾ ಇರಬೇಕಾದ್ರೆ. ನೃಪತಿಯಂ, ನೃಪ ಅಂದರೆ ರಾಜ, ನೃಪ ಅಂದರೆ ರಾಜ. ನೃಪತಿಯಂ, ರಾಜನು ಬಂದು ಬರ್ತಾನೆ. ಸುರೇಂದ್ರ ಭವನನೋ ಮೊಪ್ಪ ಅಂದರೆ, ಸುರೇಂದ್ರ ಅಂದರೆ ಇಲ್ಲಿ ದೇವೇಂದ್ರ, ಅವನು ಬರೇ ಹಾದಿಯಲ್ಲಿ ಬರಬೇಕಾದ್ರೆ ಆಕೆ ಮಾಡಿರ್ತಕ್ಕಂಥ ಅಲಂಕಾರವನ್ನು, ಅದು ಯಾವುದರಿಂದ, ಪಂಚರತ್ನಗಳಿಂದ ಬಂಗಾರದಿಂದ ಕೊಟ್ಟಿರ್ತಕ್ಕಂಥ ಇವೆಲ್ಲವನ್ನು ನೋಡಿ ದೇವೇಂದ್ರನ ಅರಮನೆಯನ್ನೇ ಹೊಕ್ಕಂತೆ. ಸುರೇಂದ್ರ ಭವನನೊಮ್ಮಪ್ಪ ದೇವೇಂದ್ರನ ಅರಮನೆಯಂತೆ ಇರುವಂತಹ ಪ್ರಸಾದಮಂ, ಪ್ರಸಾದ ಅಂದರೆ ಮಹಲ್ ಅಥವಾ ಸೌಧ, ಹೊಕ್ಕು ವಿಸ್ಮಯ ಅಂದರೆ ಆಶ್ಚರ್ಯ ಚಿತ್ತನಾಗಿ ಸುರಲೋಕಂ ಬೊಕ್ಕ ದೇವಲೋಕವನ್ನು ಹೊಕ್ಕರ್ತಃ ಪುಣ್ಯವಂತನ್
ನೊಂಬೋಳ್ ಅಂದರೆ ಪುಣ್ಯವಂತನಾಗ್ತಾನೆ, ಆಗಳ್ ಮಹಾವಿಭೂತಿಯಂ ಆಗ ಮಹಾವಿಭೂತಿ ಅಂದರೆ ಆ ಐಶ್ವರ್ಯದಿಂದ ಕೂಡಿರ್ತಕ್ಕಂತಹ ಶಯ್ಯಾತದೊಳೆರ್ದು ಸುಪ್ಪತ್ತಿಗೆಯಲ್ಲಿ ಇರ್ತಕ್ಕಂತಹ ಶಯ್ಯಾತ ಅಂದರೆ ಸುಪ್ಪತ್ತಿಗೆಯಲ್ಲಿ ಇರ್ತಕ್ಕಂತಹ ಸುಕುಮಾರನ್ ಎಲ್ಲಿದ್ದನ್ ಅಂದರೆ ಇಷ್ಟೊಂದು ಐಶ್ವರ್ಯದಿಂದ ಕೂಡಿರ್ತಕ್ಕಂಥ ಈ ಅರಮನೆ ಎಲ್ಲವನ್ನು ನೋಡಿ ಹಾಗಿದ್ರೆ ಇದೇ ಹಿಂಗಿರಬೇಕಾದ್ರೆ ಇನ್ನು ಆ ಸುಕುಮಾರ ಸ್ವಾಮಿ ಎಲ್ಲಿದ್ದಾನೆ ಅಂತಕ್ಕಂಥದ್ದನ್ನು ಕೇಳ್ತಾನೆ. ಸುಕುಮಾರನ್ ಎಲ್ಲಿದ್ದನ್ ಎಲ್ಲಿದ್ದಾನೆ ಎಂದು ಬೆಸಗೊಂಡೊಡೆ, ಬೆಸಗೊಂಡೊಡೆ ಅಂದರೆ ವಿಚಾರಿಸಿದಾಗ ಕೇಳಿದಾಗ ಸ್ವಾಮಿ ಆತಂ ಕರಂ ಸಾಧು, ತಾಯಿ ಹೇಳ್ತಾಳೆ ಸ್ವಾಮಿ ಆತ ಕರಂ ಸಾಧು ಅಂದರೆ ಬಹು ಸಾಧುವಾಗಿರ್ತಕ್ಕಂಥವನು, ನಿಮ್ಮ ಬರಮನ್ ನೀವು ಬರುವುದನ್ನು ಅರಿಯಂ ಅವನಿಗೆ ಗೊತ್ತಿಲ್ಲ, ನೀವು ಬರ್ತಾ ಇರತಕ್ಕಂಥ ವಿಷಯ ಅವನಿಗೆ ಗೊತ್ತಿಲ್ಲ. ನಿಮ್ಮ ಬರಮನ್ ಅರಿಯಂ ನೀವು ಬರ್ತಾ ಇರತಕ್ಕಂಥ ಒಂದು ವಿಷಯ ಸುದ್ದಿ ಅವನಿಗೆ ಗೊತ್ತಿಲ್ಲ. ಪ್ರಸಾದದ ಮೇಘಣ ನೆಲೆಯೋಳ್, ಆ ಮಾಲಿನ ಸೌಧದ ಮೇಲ್ಗಡೆ ಏನು ಮಾಡಿದ್ದಾನೆ ಇದ್ದಾನೆ ಎಂದೊಡೆ ಅರಸಂ ಬಳಿಯ ನೆಟ್ಟ ಮನೆ, ಅರಸನ ಹೇಳ್ತಾನೆ ಓ ಸರಿ ಆಗಿದ್ದರೆ ಅವನನ್ನು ಕರೆಸ್ರಿ ಅಂತ ಹೇಳಿದಾಗ ಬಳಿಯ ನೆಟ್ಟ ಮನೆ ದೂತನೊಡನೆ ಹೇಳಿ ಕಳಿಸ್ರಿ. ಬಳಿಯ ನೆಟ್ಟ ಮನೆ ಅಂದರೆ ಆ ದೂತನಾಗಿರ್ತಕ್ಕಂಥ ಸೇವಕರಾಗಿರ್ತಕ್ಕಂಥವ್ರ ಜೊತೆಗೆ ಮಹಾರಾಜರು ಅರಸರು ಬಂದಿದ್ದಾರೆ ಅಂತ ಹೇಳಿ ಕಳಿಸಮ್ಮ ಅಂತ ಹೇಳ್ತಾನೆ. ಏನೇ ಏನಲು ತಾಯಿ, ತಾಯಿ ಮಾತಾಡ್ತಾಳೆ, ತಾಯಿ ಹೇಳ್ತಾಳೆ, ಯಶೋಭದ್ರೆ ಹೇಳ್ತಾಳೆ ತಾಯಿ ಎಂದಳ್ ನಮ್ಮನ್ ಆಳ್ವರ್, ತಾಯಿ ಹೇಳ್ತಾಳೆ ಹೋಗಿ ಮಗನೇ ಅರಸರ್ ವಂದರ್, ಮಗನೇ ಅರಸರು ಬಂದಿದ್ದಾರೆ ರಾಜರು ಬಂದಿದ್ದಾರೆ ಅಂತ ಹೇಳ್ತಾಳೆ. ಬಾ ಕೋಪ ಮನೆ ಬಾ ಹೋಗೋಣ ಬಾ ಅರಸರು ಬಂದಿದ್ದಾರೆ. ಅರಸರ ಅಂಬರ್ ಆರು ಎಂದೊಡೆ ನೋಡ್ರಿ ಅರಸರು ಎಂಬುವರು ಆದರ್ ಅಂದರೆ ಅರಸರು ಅಂತಕ್ಕಂಥವ್ರು ಯಾರು ಅಂತಕ್ಕಂಥದ್ದನ್ನು ಸುಕುಮಾರ ಸ್ವಾಮಿ ತನ್ನ ತಾಯಿಗೆ ಕೇಳ್ತಾನೆ. ಆಕೆ ಕರೆದಿತಾರೆ ಅರಸರ್ ಒಂದರ್ ಬಾ ಪೋಪ ಮನೆ ಅಂದಾಗ ಅರಸರ್ ಎಂಬುವರು ಆರ್ ಅಂದರೆ ಅರಸರು ಅಂತಕ್ಕಂಥವ್ರು ಯಾರು ಅಂತ ಕೇಳಿದಾಗ ಏನು ತಾಯಿ ಎಂದಳ್ ನಮ್ಮನ್ನು ಆಳ್ವ ಮೊಳರೆ ನಮ್ಮನ್ನು ಆಳ್ತಕ್ಕಂಥವರು ಅಂತ ಹೇಳ್ತಾರೆ. ನಮ್ಮನ್ನು ಆಳ್ವರು ಒಳರೆ ಎಂದು ವಿಸ್ಮಯಂ ಬಟ್ಟು, ನಮ್ಮನ್ನು ಆಳ್ತಕ್ಕಂಥವ್ರು ಇನ್ನೂ ಇದ್ದಾರಾ ಅಂತಕ್ಕಂಥ ಮಾತನ್ನು ವಿಸ್ಮಯ ಅಂದರೆ ಆಶ್ಚರ್ಯಚಕಿತನಾಗಿ. ತಾಯಿಯ ವಚನಂ ತಾಯಿಯ ಮಾತನ್ನು, ವಚನಂ ಅಂದರೆ ಮಾತನ್ನು, ತಾಯಿಯ ಮಾತನ್ನು ಮಾರ್ಕೊಳ್ಳಲಾರದೆ ಅಂದರೆ ಮೀರಲಾಗದೆ ಅಂದರೆ ತಾಯಿ ಕರಿತಾ ಇದ್ದಾಳೆ ಅಂದಮೇಲೆ ಅದಕ್ಕೆ ಬೆಲೆ ಕೊಟ್ಟು ಬರಬೇಕು, ಹಾಗಾಗಿ ಆ ಮಾತನ್ನು ಮೀರಲಾರದೆ ಬರ್ಪುನಂ ಬರ್ತಾನೆ. ನರೇಶ್ವರಂ ನರೇಶ್ವರ ಅಂದರೆ ರಾಜನಾಗಿರ್ತಕ್ಕಂಥವನು. ಕಂಡು ಕಣ್ಬೆತ್ತ ಕಣ್ಣನ್ನು ಪಡೆದ, ಫಲಮನ್ ಫಲವನ್ನು ಇಂದು ಪೆತ್ತನೆ ಇಂದು ನನ್ನ ಕಣ್ಣುಗಳು ಪಾವನವಾದವು ಏನು ಎಂದು ಪ್ರತ್ಯಕ್ಷ ಕಾಮದೇವನನ್ನಪ್ಪಿಕೊಳ್ಳುವಂತಪ್ಪಿಕೊಂಡು ಅಂದರೆ ಆ ಮಹಾರಾಜನಾಗಿರ್ತಕ್ಕಂಥ ವೃಷಭಾಂಕ ರಾಜ ಸುಕುಮಾರ ಸ್ವಾಮಿಯನ್ನು ನೋಡಿ ಕಣ್ಣನ್ನು ನಾನು ಪಡೆದಿರತಕ್ಕಂಥ ಕಣ್ಣುಗಳು ಇವತ್ತಿಗೆ ಪಾವನವಾದವು, ಪ್ರತ್ಯಕ್ಷ ಕಾಮದೇವನನ್ನು ಅಪ್ಪಿಕೊಳ್ಳುವಂತೆ ಅಪ್ಪಿಕೊಂಡು ಅವನನ್ನು ದಿವ್ಯ ಶಯಾತಳದ ದಿವ್ಯವಾಗಿರತಕ್ಕಂಥ ಸುಪ್ಪತ್ತಿಗೆಯ ಮೇಲೆ ಏನು ಮಾಡ್ತಾನೆ ಇರಿಸಿದಾಗ ಕುಳಿತುಕೊಂಡಾಗ ಸ್ವಜನ ಪರಿಜನಂಗಳ್ ಸಿದ್ಧಾರ್ಥಂಗಳ್, ಸ್ವಜನ ಪರಿಜನಂಗಳ್ ಅಂದರೆ ಸ್ವಜನ ಅರಮನೆಯಲ್ಲಿರ್ತಕ್ಕಂಥವರು ಮತ್ತು ಹೊರಗಡೆಯಿಂದ ಬಂದಿರತಕ್ಕಂಥವರು ಸಿದ್ಧಾರ್ಥಂಗಳ್, ಸಿದ್ಧಾರ್ಥಂ ಅಂದರೆ ಬಿಳಿ ಸಾಸಿವೆ ಕಾಳುಗಳನ್ನು, ಬಿಳಿ ಸಾಸಿವೆ ಕಾಳುಗಳನ್ನು ಅವರೇನು ಮಾಡ್ತಾರೆ ಸಿದ್ಧಾರ್ಥಂಗಳ್ ಮಾಂಗಲ್ಯಂ ಎಂದು ಅಂದರೆ ಒಳ್ಳೆಯದಾಗಿರ್ತಕ್ಕಂಥದ್ದು ಮಂಗಳಕರವಾಗಿರತಕ್ಕಂಥದ್ದು ಈ ಬಿಳಿ ಸಾಸಿವೆ ಕಾಳುಗಳನ್ನು ಆ ಮಂತ್ರಾಕ್ಷತೆಯ ರೂಪದಲ್ಲಿ ಅವರಿಗೆ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಇವರೀರ್ಗಂ ಇವರಿಬ್ಬರಿಗೂ ಸಸೇನಿಕ್ಕಳ್ ಮಂತ್ರಾಕ್ಷತೆಯ ರೂಪದಲ್ಲಿ ಏನು ಮಾಡ್ತಾರೆ ಆ ಒಂದು ಬಿಳಿ ಸಾಸಿವೆ ಕಾಳುಗಳನ್ನು ಆಗಳ್ ಹಾಕ್ತಾರೆ ಅವ್ರ ತಲೆ ಮೇಲೆ. ಆಗಳ್ ಆ ಸಿದ್ಧಾರ್ಥಂಗಳ್ ಆ ಬಿಳಿ ಸಾಸಿವೆ ಕಾಳುಗಳು ಸುಕುಮಾರ ಸ್ವಾಮಿಯ ಆಸನಮನ್ ಅಂದರೆ ಏನು ರಾಜ ಮಹಾರಾಜನಾಗಿರ್ತಕ್ಕಂಥ ಈ ಋಷಭಾಂಕ ರಾಜ ಸುಕುಮಾರ ಸ್ವಾಮಿಯನ್ನು ಅಪ್ಪಿಕೊಂಡು ಪ್ರತ್ಯಕ್ಷ ಕಾಮದೇವನನ್ನೇ ನೋಡಿದಂತಹ ಮತ್ತು ಸುರೇಂದ್ರನ ಅರಮನೆಯ ಒಕ್ಕಂತಹ ಒಂದು ಅನುಭವವನ್ನು ಪಡೆದುಕೊಂಡು ಅವನ ವೈಭೋಗವೆಲ್ಲವನ್ನು ನೋಡಿ ಅವನನ್ನು ಅಪ್ಪಿಕೊಂಡು ಅವನನ್ನು ಸಿಂಹಾಸನದ ಮೇಲೆ ಕೂರಿಸಿ ಅಲ್ಲಿರ್ತಕ್ಕಂಥ ಎಲ್ಲ ಜನರು ಬಿಸಿ ಬಿಳಿ ಸಾಸಿವೆ ಕಾಳುಗಳನ್ನು ಮಂತ್ರಾಕ್ಷತೆಯ ರೂಪದಲ್ಲಿ ಹಾಕಿದಾಗ ಇವನು ಕುಳಿತುಕೊಂಡಿರತಕ್ಕಂಥ ಆಸನದಲ್ಲಿ
ಆ ಬಿಳಿ ಸಾಸಿವೆ ಕಾಳುಗಳು ಏನಾಗ್ತಾ ಇದ್ದಾವೆ ಅಂದರೆ ಒತ್ತಾ ಇದ್ದಾವೆ. ಆಸನಮನ್ ಅಂದರೆ ಹಿಂಭಾಗದ ಪೀಠವನ್ನು ಒತ್ತಿ, ಕಟಿಮನ್ ಕಟಿಮನ್ ಅಂದರೆ ಸೊಂಟವನ್ನು, ಕಟಿಮನ್ ಅಲುಗಿಸುವುದಂ ಅಲುಗಾಡಿಸ್ತಾನೆ ಅವನು. ಬಿಳಿ ಸಾಸಿವೆ ಕಾಳು ಒತ್ತಕ್ಕತ್ತವೆ, ಇವನು ಸೊಂಟವನ್ನು ಅಲುಗಾಡಿಸ್ತಾನೆ. ಯಾರು? ಸುಕುಮಾರ ಸ್ವಾಮಿ. ಅಲುಗಿಸುವುದಂ ಸ್ವಡರಂ ನೋಡಿದಾಗಳ್, ಸ್ವಡರಂ ಅಂದರೆ ದೀಪ, ದೀಪವನ್ನು ನೋಡ್ತಾನೆ ಅವನು. ಸ್ವಡರಂ ನೋಡಿದಾಗಳ್ ಕಣ್ಣೀರ್ಗಳ್, ಕಣ್ಣೀರು, ಆ ದೀಪವನ್ನು ಉರಿತಕ್ಕಂಥ ದೀಪವನ್ನು ನೋಡಿ ಅವನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಸುರಿಯುತ್ತೆ. ಯಾರಿಗೆ? ಸುಕುಮಾರ ಸ್ವಾಮಿಗೆ. ಕಣ್ಣೀರ್ಗಳ್ ಸುರಿಯುವುದಂ, ಸುರಿಯುವುದನ್ನು ಕಂಡು ನೋಡ್ತಾನೆ ರಾಜ. ಈಗಳ್ ಈತಂಗೆ, ಅಯ್ಯೋ ಇವನಿಗೆ ಏನೋ, ಈತನಿಗೆ ವ್ಯಾಧಿಗಳೆಂದು, ವ್ಯಾಧಿ ಅಂದರೆ ವ್ಯಾಧಿ ಅಥವಾ ರೋಗ, ಅಯ್ಯೋ ಇವನಿಗೇನೋ ರೋಗ ಐತಲ್ಲ, ಎಲ್ಲರೂ ಬಿಳಿ ಸಾಸಿವೆ ಕಾಳು ಹಾಕಿದ್ರು ಇವನು ಸೊಂಟ ಅಲಿಗಾಡ್ಸ್ಕೊಂತ ಕೂತ್ಕೊಂಡನಲ್ಲ. ಆಮೇಲೆ ಆ ದೀಪದ ಬೆಳಕನ್ನು ನೋಡ್ತಿದ್ದಂಗೆ ಕಣ್ಣೀರು ಬರ್ತಾಯಿತ್ತು. ಅದನ್ನು ನೋಡಿ ಅಯ್ಯೋ ಇವನಿಗೇನೋ ರೋಗ ಐತಿ ಅಂತ ಆ ರಾಜ ಏನು ಮಾಡ್ತಾನೆ, ತಿಳ್ಕೊಳ್ತಾನೆ. ಸುರಿಯುವುದಂ ಕಂಡು ಈಗಳ್ಳಿ ತಂಗೆ ವ್ಯಾಧಿಗಳೆಂದು ಬಗೆದು ಇರ್ಪಿನಂ ತಿಳ್ಕೊಂಡು ಅವನು ಏನು ಮಾಡ್ತಾನೆ, ವ್ಯಾಧಿ ಅಂತ ತಿಳ್ಕೊಂಡು ಮಜ್ಜನಕ್ಕೆ ಸ್ನಾನಕ್ಕೆ ಅಂತ ಹೇಳಿ ಹೇಳ್ತಾನಿಮ್ ಬನ್ನಿರಿ ಅಂತ ಎಂದೊಡೆ ಅಂತ್ಯಗೈವೆಂ ಹಾಗೆ ಮಾಡ್ತಾನೆ. ಅವನು ಸ್ನಾನಕ್ಕೆ ಅಂತ ಕರೀತಾರೆ ಅಷ್ಟೊತ್ತಿಗೆ ರಾಜನನ್ನು. ಆಯಿತು ನಡ್ರಿ ಹೋಗೋಣ ಅಂತೇಳಿ ಆ ಸ್ನಾನದ ಕೋಣೆಗೆ ಹೋಗ್ತಾನೆ. ಎಂದು ಮಜ್ಜನಂಗೊಂಡು ಹಾಗೆ ಮಜ್ಜನವನ್ನು ಸ್ನಾನ ಮಾಡಿ ಅಮರ ಸನ್ನಿಭ ಮಣಿ ಕುಟಿಮಮ್ಮಪ್ಪ, ಇಲ್ಲೇ ಆ ದೈವ ಸನ್ನಿಭವಾಗಿರ್ತಕ್ಕಂಥ ಮಣಿ ಕುಟಿಮಮ್ಮಪ್ಪ, ಆ ಮುತ್ತು ರತ್ನಗಳಿಂದ ಕೂಡಿರ್ತಕ್ಕಂಥ, ರತ್ನ ಖಚಿತವಾಗಿರ್ತಕ್ಕಂಥ ನೆಲೆಯಿಂದ ಕೂಡಿರ್ತಕ್ಕಂಥ ಬಾವಿಯಂ ಪೊಕ್ಕು. ನೋಡ್ರಿ ಅವನು ಸ್ನಾನದ ಗ್ರಹಕ್ಕೆ ಬರ್ತಾನೆ, ಅಲ್ಲಿರ್ತಕ್ಕಂಥ ಬಾವಿ ರತ್ನ ಖಚಿತವಾಗಿರ್ತಕ್ಕಂಥದ್ದು, ಅಷ್ಟೊಂದು ಅಲಂಕಾರ ಭರಿತವಾಗಿರ್ತಕ್ಕಂಥದ್ದು. ಪೊಕ್ಕು ಮಿಂದು ಅದನ್ನು ನೋಡಿ ಸ್ನಾನವನ್ನು ಮಾಡಿಕೊಂಡು ಅಲ್ಲಿಯ ಅನರ್ಘ್ಯಮಪ್ಪ, ಅಲ್ಲಿಯೇ ಇರತಕ್ಕಂಥ ಅನರ್ಘ್ಯಮಪ್ಪ ಅಂದರೆ ಬೆಲೆ ಬಾಳ್ತಕ್ಕಂತಹ, ತನ್ನ ಬೆರಳ್, ತನ್ನ ಬೆರಳಿನ ಮಾಣಿಕ್ಯದ ಉಂಗುರಂ, ತನ್ನ ಬೆರಳಿನ ಮಾಣಿಕ್ಯದ ಉಂಗುರ ಬೀಳ್ದು ತನ್ನ ಬೀಳಿಸ್ಕೊಂಡು ಬಿಡ್ತಾನೆ. ಯಾರು? ಈ ರಾಜ, ವೃಷಭಾಂಕ ರಾಜ. ಇಲ್ಲಿ ರಾಜ ಆಸ್ಥಾನದ ಒಳಗಡೆ ಬರ್ತಿದ್ದಂಗೆ ಎಲ್ಲ ಒಂದು ವಜ್ರ ಸಿಂಹಾಸನದಿಂದ ಕೂಡಿರ್ತಕ್ಕಂಥ ಆಸ್ಥಾನವನ್ನು ನೋಡ್ತಾನೆ. ಆ ಒಂದು ಸುಕುಮಾರ ಸ್ವಾಮಿ ಎಲ್ಲಿ ಇದ್ದಾನೆ ಅಂತ ಕೇಳಿದಾಗ ಅವನ ತಾಯಿ ಮೇಲುಗಡೆ ಮಹಲಿನ ಮೇಲೆ ಇರತಕ್ಕಂಥ ಸುಕುಮಾರ ಸ್ವಾಮಿಯನ್ನು ಕರ್ಕೊಂಡು ಬಂದಮೇಲೆ ಅವನನ್ನು ನೋಡಿ ಅಪ್ಪಿಕೊಂಡು ಸಿಂಹಾಸನದ ಮೇಲೆ ಕೂಡಿಸಿದ ಮೇಲೆ ಎಲ್ಲರೂ ಮಂತ್ರಾಕ್ಷತೆಯನ್ನು ಹಾಕ್ತಾರೆ. ಆಗ ಇವನು ತಿಳ್ಕೊಂತಾನೆ ಅವನು ಕಟಿಮನ ಸೊಂಟವನ್ನು ಅಲುಗಾಡ್ಸೋದಕ್ಕೆ, ಕಣ್ಣಂಗೆ ನೀರು ಬರೋದಕ್ಕೆ ಏನೋ ರೋಗ ಇರಬೇಕು ಅಂತ ತಿಳ್ಕೊಳ್ತಾನೆ. ಅಷ್ಟೊತ್ತಿಗೆ ಬರ್ರಿ ಮಹಾರಾಜರೇ ಸ್ನಾನಕ್ಕೆ ಹೋಗೋಣ, ಮುಂದಿನ ಒಂದು ಊಟದ ಅದಕ್ಕೆಲ್ಲ ವ್ಯವಸ್ಥೆ ರೆಡಿಯಾಗಿದೆ ಅಂತ ಅಂದಾಗ ಆಯಿತು ಅಂತೇಳಿ ಇವನು ಏನು ಮಾಡ್ತಾನೆ ಆ ಸ್ನಾನದ ಗೃಹಕ್ಕೆ ಹೋಗ್ತಾನೆ. ಅಲ್ಲಿ ಬಾವಿನೇ ರತ್ನ ಖಚಿತವಾಗಿರತಕ್ಕಂಥ ಬಾವಿ, ಅದನ್ನು ನೋಡಿ ಸ್ನಾನ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ ಇವನ ಬೆರಳಲ್ಲಿರ್ತಕ್ಕಂಥ ಒಂದು ಮಾಣಿಕ್ಯದ ಉಂಗುರ ಏನಾಗ್ತದೆ ಬಿದ್ದುಬಿಡ್ತದೆ. ಅದನ್ನು ಅರಸಲ್ವಡೆ ಅದನ್ನು ಹುಡುಕಕ್ಕೆ ಪ್ರಾರಂಭ ಮಾಡ್ತಾನೆ. ಯಾರು? ಈ ವೃಷಭಾಂಕರಾಜ. ಛಿದ್ರ ದ್ವಾರಕದ ತೂತನ್ ಉರ್ಚಿ, ಆ ಛಿದ್ರ ದ್ವಾರಕ ಅಂದರೆ ಸಣ್ಣದಾಗಿರ್ತಕ್ಕಂತಹ ಆ ದ್ವಾರದ ಬಳಿ ತೂತನ್ ರಂಧ್ರವನ್ನು ಉರ್ಚಿ ತೆಗೆದು ನೀರಂ ಕಳೆದಾಗಳ್, ಅಲ್ಲಿ ಹೋಗ್ತಾಗ ನೀರು ಹೋಗ್ಲಿಕ್ಕೆ ಅಂತೇಳಿ ಒಂದು ಬಿರಡೆಯನ್ನು ಇಟ್ಟಿರ್ತಾರೆ, ಅದನ್ನು ತೆಗೆದುಕೊಂಡು ಅವನೇನು ಮಾಡ್ತಾನೆ ಅದನ್ನು ಕೊಡುತ್ತಾನೆ. ನೀರಂ ಕಳೆದಾಗಳ್, ನೀರನ್ನು ತೆಗೆದು ಕೊಡುತ್ತಾನೆ. ಇಂದ್ರನ ಭಂಡಾರಂ ತೆರೆದಂತಪ್ಪ, ಆ ಒಂದು ಪೈಪ್ ಅಂದೇನು ನೀರು ಹೋಗ್ಲಿಕ್ಕೆ ಒಂದು ಪೈಪ್ ಅಂತ ಏನು ಇಟ್ಟಿರ್ತಾರಲ್ಲ, ಆ ಪೈಪ್ನಂಥದನ್ನ ಎಳೆದು ತೆಗೆದು ಅದನ್ನು ಕೊಡುತ್ತಾನೆ. ಅಲ್ಲಿ ಇಂದ್ರನ ಭಂಡಾರವೇ ಸಿಗುತ್ತೆ ಅವನಿಗೆ. ನಾನಾ ಮಣಿಯ ವಿಚಿತ್ರ ಭೂಷಣಗಳಿಂ, ನಾನಾ ಬಗೆಯಿಂದ ಕೂಡಿರ್ತಕ್ಕಂಥ ವಿಚಿತ್ರವಾಗಿರತಕ್ಕಂಥ ಆಭರಣಗಳು, ಉಂಗುರಗಳು ಏನಾಗ್ತವೆ ಸಿಗ್ತವೆ. ಫಲವಂ ಕಂಡು ಮಹಾಶ್ಚರ್ಯಭೂತನಾಗಿ, ಅವು ವಿವಿಧ ವಿಧವಾಗಿರತಕ್ಕಂಥ ಹಲವನ್ನು ಕಂಡು ಮಹಾಶ್ಚರ್ಯಭೂತನಾಗಿ ಅವನೇನು ಮಾಡ್ತಾನೆ, ನೋಡುತ್ತಿರ್ಪ ಅನಗ್ಯಂ, ನೋಡುತ್ತಿರ್ಬೇಕಾದ್ರೆ ಅಷ್ಟರಲ್ಲೇ ಆರೋಗಿಸಲ್, ಆರೋಗಿಸಲ್ ಅಂದರೆ ಊಟ ಮಾಡಲಿಕ್ಕೆ, ಎನ್ನಂ ಬನ್ರಿ ಅಂತ ಕರೀತಾರೆ. ಎಂದಾಗಳ್ ಪರಿಯಣದ, ಪರಿಯಣ ಅಂದರೆ ಊಟದ ತಟ್ಟೆ, ಊಟದ ತಟ್ಟೆಯನ್ನು ಹಾಕಿರ್ತಾರೆ. ಮೊದಲೋಳ್, ಮೊದಲಲ್ಲಿ ಸುಕುಮಾರಂ ಪೆರೆಸು ಕೂಡಿ ನಾನಾ ಪ್ರಕಾರದ ಇನಿಯವಪ್ಪ, ಮೊದಲಲ್ಲಿ ಸುಕುಮಾರ ಸ್ವಾಮಿ ಕೂತ್ಕೊಂಡಿರ್ತಾನೆ ಅಲ್ಲಿ, ಬೆರೆಸು ಅಂದರೆ ಕೂಡಿ ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ನಾನಾ ಪ್ರಕಾರವಾಗಿರ್ತಕ್ಕಂಥ ರುಚಿಯಾಗಿರ್ತಕ್ಕಂಥ ಸಿಹಿಯಾದ ತಿನಿಸುಗಳನ್ನು, ಉಣಿಸುಗಳನ್ನು ಉಣ್ಣುತ್ತಮ್ ಊಟ ಮಾಡ್ತಾ
ಸುಕುಮಾರ ಸ್ವಾಮಿ ಅರ್ಧಾಹಾರಮಂ ನುಂಗುಗು, ಅರ್ಧ ಆಹಾರವನ್ನು ನುಂಗ್ತಾ ಇರ್ತಾನೆ. ಅರ್ಧಾಹಾರಮಂ ಉಗುಳುದ್ವಂ, ಅರ್ಧ ಆಹಾರವನ್ನು ಉಗುಳ್ತಾ ಇರ್ತಾನೆ. ಸುಕುಮಾರ ಸ್ವಾಮಿ ಊಟ ಮಾಡ್ತಾ ಇರ್ತಾನೆ, ಮೊದಲಿಗೆ ಕೂತ್ಕೊಂಡು ಇವನು ಪಕ್ಕಕ್ಕೆ ರಾಜನೂ ಕೂತ್ಕೊಂಡಿರ್ತಾನೆ. ಅರ್ಧ ಆಹಾರವನ್ನು ಊಟ ಮಾಡ್ತಾನೆ, ಅದನ್ನು ಅರ್ಧ ತಿಂತಾನೆ, ಅರ್ಧ ಉಗುಳ್ತಾನೆ. ಉಗುಳ್ದಂ ಅದಂ ನೋಡಿ, ಅದನ್ನು ನೋಡಿ ಇದು ಆವುದಂ ಒಂದು ಕುತ್ತಂ, ಕುತ್ತಂ ಅಂದರೆ ರೋಗ. ಇದ್ಯಾವುದೋ ಇವನಿಗೆ ರೋಗ ಇರಬೇಕು. ಅಲ್ಲಿ ನೋಡಿದರೆ ಸೊಂಟಾಲಿಗೆ ಆಡಿಸಿದ, ಕಣ್ಣಲ್ಲಿ ನೀರು ಬಂದವು, ಇಲ್ಲಿ ನೋಡಿದರೆ ಊಟ ಮಾಡಂದರೆ ಬಂತು ಬಾಯಾಗಿಡ್ತಾನೆ, ಅರ್ಧ ತಿಂತಾನೆ, ಅರ್ಧ ಉಗುಳ್ತಾನೆ. ಹಾಗಾಗಿ ಇದಾವುದೊಂದು ಕುತ್ತಂ, ಆಹಾರದ ಮೇಗ ಅರುಚಿ ಎಂದು. ಆಹಾರದ ಮೇಲೆ ಇವನಿಗೇನೋ ರುಚಿ ಇರಂಗೆ ಕಾಣಲ್ಲ, ಏನೋ ಸ್ವಾದ ಇರಂಗೆ ಕಾಣಲ್ಲ. ಬಗೆದು ತಿಳ್ಕೊಂಡು ಉಣಿಸು ಊಟ ಸಮೇದ, ಸಮೇದ ಅಂದರೆ ಊಟ ಆದ ನಂತರ ಅಥವಾ ಬಳಿಕ. ಬಳಿಕ ನಂತರ ಗಂಧ ತಾಂಬೂಲ ಮಾಲ್ಯ, ಗಂಧ ತಾಂಬೂಲ ಅಂದರೆ ಎಲೆ ಅಡಿಕೆ ಅವನ್ನೆಲ್ಲವನ್ನು ಕೊಟ್ಟು ಮಾಲ್ಯ ಮಾಲೆಯನ್ನು ಹಾಕಿ ವಸ್ತ್ರಾಭರಣಗಳನ್ನು, ವಸ್ತ್ರಾಭರಣವನ್ನು ಆ ತಟ್ಟೆಯಲ್ಲಿ ತುಂಬಿಕೊಟ್ಟಿರ್ತಕ್ಕಂಥ ಪಂಚರತ್ನಗಳು ವಜ್ರ ವೈಢೂರ್ಯಗಳಿಂದ ಕೊಟ್ಟಿರ್ತಕ್ಕಂಥ ಮಹಾರಾಜ ಬಂದಿದ್ದಾನಂದರೆ ಅವನಿಗೆ ಊಟವನ್ನಿಕ್ಕಿ ಮಾಲೆಯನ್ನು ಹಾಕಿ ಪಂಚ ತಾಂಬೂಲವನ್ನು ಕೊಟ್ಟು ಆ ಬಂದು ವಜ್ರ ವೈಢೂರ್ಯದಿಂದ ಕೊಟ್ಟಿರ್ತಕ್ಕಂಥ ಒಂದು ತಟ್ಟೆಯನ್ನು ಉಡುಗೊರೆಯಾಗಿ ಕೊಡ್ತಾರೆ. ಆ ರೀತಿ ತಂದು ಕೊಟ್ಟಾಗ ಅವಂ ತೊಟ್ಟುಟ್ಟು ಅವುಗಳನ್ನು ಧರಿಸಿಕೊಂಡು ಮಹಾರಾಜ ಪಸದನಂಗೊಂಡು ಅಲಂಕರಿಸಿಕೊಂಡು ಅವೆಲ್ಲವನ್ನು ಹಾಕ್ಕೊಂಡು ಅಲಂಕರಿಸಿಕೊಂಡು ಸುಖ ಸಂಕತ, ಸುಖ ಸಂತೋಷದಿಂದ, ವಿನೋದದಿಂದ ಇರ್ದೊಡೆ ಸುಖ ಸಂತೋಷ ನಗ್ನಗ್ತಾ ಮಾತಾಡ್ತಾ ಇರಬೇಕಾದ್ರೆ ಯಶೋಭದ್ರಯನ್ ಅರಸನ್ ಇಂತೆಂದು, ಆ ಯಶೋಭದ್ರೆಗೆ ಅರಸನು ಈ ರೀತಿಯಾಗಿ ಹೇಳ್ತಾನೆ. ಏನಂತ ಹೇಳ್ತಾನೆ ಅಂದರೆ ಇಂತೆಂದು ಬೆಸಗೊಂಡನ್, ಈ ರೀತಿಯಾಗಿ ಹೇಳ್ತಾನೆ, ವಿಚಾರಿಸಿ ಹೇಳ್ತಾನೆ. ಅಬ್ಬ ಅಮ್ಮ ತಮ್ಮನ ಕಟಿ ಪ್ರದೇಶ ಭಾಗಕ್ಕಂ, ಅಮ್ಮ ತಮ್ಮನ ಕಟಿ ಪ್ರದೇಶ ಅಂದರೆ ಆ ಸೊಂಟವನ್ನು ಅಲಿಗಾಡಿಸುವುದಕ್ಕೆ, ಕಣ್ಣೀರು ಬರ್ಪುದಕ್ಕಂ ಕಣ್ಣೀರು ಬರುವುದಕ್ಕೆ, ಅರುಚಿಗಂ ಆಹಾರದಲ್ಲಿ ರುಚಿ ಇಲ್ಲದೇ ಇರೋದಕ್ಕೆ ಏಕೆ ಮರ್ದಂ ಮಾಡಿಸಿದಿರಲಿಲ್ಲ, ಯಾಕೆ ಇವನಿಗೆ ಮರ್ದಂ ಅಂದರೆ ಔಷಧಿ, ಯಾಕೆ ಔಷಧಿ ಕೊಡಿಸಿಲ್ಲ? ಅವನು ಬಿಳಿ ಸಾಸಿವೆ ಕಾಳು ಹಾಕಿದರೆ ಸೊಂಟ ಅಲಿಗಾಡಿಸ್ತಾನೆ, ದೀಪ ನೋಡಿದರೆ ಕಣ್ಣಲ್ಲಿ ನೀರು ಬರ್ತವೆ, ಊಟದ ಮೇಲೆ ಅವನಿಗೆ ರುಚಿ ಇರಂಗೆ ಕಾಣಲ್ಲ, ಹಂಗಾಗಿ ಅರ್ಧ ತಿಂತಾನೆ, ಅರ್ಧ ಉಗುಳ್ತಾನೆ. ಹಾಗಾಗಿ ಇವನಿಗೆ ಈ ರೋಗಕ್ಕೆಲ್ಲ ನೀವು ಯಾಕೆ ಔಷಧಿ ಕೊಡಿಸಿಲ್ಲ ಅಂತ ಮಹಾರಾಜ ಯಶೋಭದ್ರೆಯನ್ನು ಕೇಳ್ತಾನೆ. ಏನೇ ಅಂದರೆ ಏನಲ್ಲ, ದೇವ ಆತಂಗೆ ಇವು ಕುತ್ತಮಲ್ಲವಿವು, ದೇವ ಮಹಾರಾಜ ಇವು ಅವನಿಗೆ ಇವು ಕುತ್ತ, ಕುತ್ತ ಅಂದರೆ ರೋಗ ಅಲ್ಲ ಇವು. ಸೆಸೆ ಇಕ್ಕಿದ, ಸೆಸೆ ಅಂದರೆ ಮಂತ್ರಾಕ್ಷತೆ, ಇಕ್ಕಿದ ಸ್ವರೂಪಂಗಳು, ಸ್ವರೂಪಂ ಅಂದರೆ ಬಿಳಿ ಸಾಸಿವೆ ಕಾಳುಗಳು, ಒತ್ತಿ ಸೈರಿಸಲಾರಂ, ಆ ಬಿಳಿ ಸಾಸಿವೆ ಕಾಳುಗಳು ಒತ್ತಿ ಅದನ್ನು ಸಹಿಸ್ಕೊಳಕ್ಕಾಗ್ತಿಲ್ಲ ಅವನಿಗೆ. ನೋಡ್ರಿ ಎಷ್ಟು ಸುಖ ಸಂತೋಷದಿಂದ ಕೊಟ್ಟಿರ್ತಕ್ಕಂಥ ಜೀವನ ಅವನದಾಗಿತ್ತು, ಬರೀ ಸಾಸಿವೆ ಕಾಳು ಒತ್ತಾ ಇತ್ತು ಅವನಿಗೆ, ಅದನ್ನು ತಡ್ಕೊಳಕ್ಕಾಗ್ತಿಲ್ಲ. ಸೈರಿಸಲಾರಂ ಮತ್ತು ಆವಂ ಕಾಲಂ, ಅವನು ಯಾವತ್ತೂ ಯಾವ ಕಾಲದಲ್ಲೂ ಮಾಣಿಕ್ಯದ ಬೆಳಗಿನೋಳು, ಅವನು ಮಾಣಿಕ್ಯದ ಬೆಳಕಿನಲ್ಲೇ ಇರ್ತಕ್ಕಂಥವನು. ಇರ್ಪುದರ್ಯಂ ಆದ್ದರಿಂದ ಸೊಡರಂ ಬೆಳಗಿಂಗೆ, ಆ ದೀಪದ ಬೆಳಕಿಗೆ ಸೈರಿಸದೆ ಸಹಿಸಿಕೊಳ್ಳಲಾರದೆ ಕಣ್ಣೀರು ಬರ್ಕುಂ, ಕಣ್ಣೀರು ಬರ್ತಾ ಇದೆ. ಅವನು ಯಾವತ್ತೂ ಸಹ ದೀಪದ ಬೆಳಗಿಗೆ ಬಂದಂಥ ಅಲ್ಲೇ ಅಲ್ಲ, ಬರೇ ಮಾಣಿಕ್ಯದ ಬೆಳಕಿನಲ್ಲೇ ಒಳಗಡೆ ಇರ್ತಕ್ಕಂಥವನು. ಅಂದರೆ ವಜ್ರ ವೈಢೂರ್ಯಗಳನ್ನ ತುಂಬಿಟ್ಟಾಗ ಅದರ ಬೆಳಕು ರೂಮಿನಲ್ಲಿ ಅಥವಾ ಕೊಠಡಿಯಲ್ಲಿ ಏನು ಕಾಣುತ್ತೋ ಆ ಬೆಳಕಿನಲ್ಲಿ ಜೀವನ ಮಾಡಿರ್ತಕ್ಕಂಥವನು. ಇನ್ನು ಈ ದೀಪದ ಬೆಳಕು ನೋಡ್ತಿದ್ದಂಗೆ ಅವನ ಕಣ್ಣಾಗ ನೀರು ಬಂದಾವೆ ಅಂತ ಹೇಳ್ತಾನೆ. ಆ ರಾಜನಿಗೆ ಹೆಂಗೆ ಆಗಬಾರ್ದು, ಕಣ್ಣೀರು ಬರ್ಕು ಬರ್ತಿದೆ. ಮತ್ತು ಕಮಲ ನೀಲೋತ್ಪಥದೋಳು, ಕಮಲ ನೀಲೋತ್ಪಥದೋಳು ವಾಸಿಸಿದ ಅಂದರೆ ಆ ಕಮಲ ನೀಲೋತ್ಪಥದಲ್ಲಿ ಆಗಿರ್ತಕ್ಕಂತಹ ಸುವಾಸನೆಯಿಂದ ಕೂಡಿರ್ತಕ್ಕಂತಹ ಅಕ್ಕಿಯೋಳು, ಅಕ್ಕಿಯನ್ನು ಏನು ಪೆರವಕ್ಕಿಯಂ, ಕಮಲ ನೀಲೋತ್ಪಥದೋಳು ಬೆಳೆದಿರ್ತಕ್ಕಂಥ ಅಕ್ಕಿಯನ್ನು ಅವನು ಊಟ ಮಾಡಿ ಅಭ್ಯಾಸ ಅವನಿಗೆ. ಆದರೆ ಇವತ್ತು ನೀವು ಬಂದಿರಿ ಅಂತ ಬೇರೆ ಅಕ್ಕಿಯನ್ನು ಬೆರೆಸಿ ಆ ಕಮಲ ನೀಲೋತ್ಪಥದಳ್ಳಿಯಲ್ಲಿ ಬೆಳೆದಿರ್ತಕ್ಕಂಥ ಅಕ್ಕಿ ಮತ್ತು ಬೇರೆ ಅಕ್ಕಿಯನ್ನು, ಎರಡೂ ಅಕ್ಕಿಯನ್ನು ಬೆಳೆಸಿ ಅನ್ನ ಮಾಡೈತಿ ಇವತ್ತು. ಹಾಗಾಗಿ ಅವನೇನು ಮಾಡ್ತಾನೆ, ಆ ಅಕ್ಕಿಯನ್ನು ಮಾತ್ರ ಆ ಅನ್ನ ಅಕ್ಕಿಯಿಂದ ಬೆಂದಿರತಕ್ಕಂಥ ಅನ್ನವನ್ನು ನುಂಗ್ತಾ ಇದ್ದಾನೆ, ಉಳಿದ ಬೇರೆ ಅಕ್ಕಿಯ ಅಕ್ಕಿಯನ್ನವನ್ನು ಉಗುಳ್ತಾ ಇದ್ದಾನೆ. ಪೆರವಕ್ಕಿಯಂ ನೀವು ಬಂದೊಡೆ ಬೆರೆಸಿ ಅಟ್ಟುದು ಮಾಡಿರ್ತಕ್ಕಂತಹ ಕೂಳಂ, ಕೂಳಂ ಅಂದರೆ ಊಟ ಅಥವಾ ಅನ್ನವನ್ನು
ಅಪ್ಪುದರ್ಯಂ ಅವನಿಗೆ ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ವಾಸಿಸಿದ ಸುವಾಸನೆಯಿಂದ ಕೂಡತಕ್ಕ ಅಕ್ಕಿಯ ಕೂಳಂ, ಅಕ್ಕಿಯ ಅಂದರೆ ಅನ್ನವನ್ನು ನುಂಗುಗಂ ನುಂಗ್ತಾ ಇದ್ದಾನೆ. ಉಳಿದಿರತಕ್ಕಂಥ ಕೂಳನ್ನು ಅಂದರೆ ಅನ್ನವನ್ನು ಅವನೇನು ಮಾಡ್ತಾನೆ, ಉಗುಳ್ದಂ ಉಗುಳ್ತಾ ಇದ್ದಾನೆ. ಆದ್ದರಿಂದ ಈತನಿಗೆ ಈ ಅವಸ್ಥೆಗಳು ಅಂದರೆ ಆದ್ದರಿಂದ ಈತನಿಗೆ ಈ ಅವಸ್ಥೆಗಳು ರೋಗ ಅಲ್ಲ ಇವು. ಆದ್ದರಿಂದ ಈತನಿಗೆ ಈ ಅವಸ್ಥೆಗಳು ಆದುವೇನೆ. ಆದ್ದರಿಂದ ಈ ಅವಸ್ಥೆಗಳು ಏನಾದವು ಅವನಿಗೆ ಇಷ್ಟೆಲ್ಲ ಒಂದು ನೋವುಗಳಾದವು ಇವತ್ತು ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಏನಲು ಆದುವೇನೆ ಏನಲು ಕೇಳಿದು ವಿಸ್ಮಯಂ ಬಟ್ಟು. ಇದನ್ನೆಲ್ಲ ಕೇಳಿ ಮಹಾರಾಜನಿಗೆ ವಿಸ್ಮಯಂ ಆಶ್ಚರ್ಯಗೊಂಡು ಈತನ ಕ್ಷಣ ಮಾತ್ರದ ಭೋಗಕ್ಕಂ ಈತನ ಒಂದು ಕ್ಷಣ ಮಾತ್ರದ ಭೋಗಕ್ಕೆ ಸುಖಕ್ಕೂ ಯಮ್ಮ ಎಲ್ಲ ಕಾಲಮಂ ಅರಸುತನಂ ಗೈವಲ್ಲಿ ಇವಳಪ್ಪ. ನಾವೇನು ನಮ್ಮ ಅರಸುತನದಲ್ಲಿ ಇರತಕ್ಕಂಥ ಎಲ್ಲ ಸುಖ ಭೋಗವನ್ನು ಏನು ಅನುಭವಿಸ್ತಾ ಇದ್ದೀವೋ ಅದು ಇವನಿಗೆ ಕ್ಷಣ ಮಾತ್ರದಲ್ಲಿ ಅನುಭವಿಸ್ತಾ ಇದ್ದಾನೆ. ಇವನ ಕ್ಷಣ ಮಾತ್ರದ ಒಂದು ಏನು ಸುಖ ಭೋಗದ ವೈಭವ ಜೀವನ ನಮ್ಮ ಅರಸು ಕಾಲತನದ ಅಲ್ಲಿ ನಾವು ಅನುಭವಿಸ್ತೀವೋ ಇಲ್ಲೋ ಗೊತ್ತಿಲ್ಲ. ಅಷ್ಟೊಂದು ಇವನೇನು ಮಾಡ್ತಾ ಇದ್ದಾನೆ ಕ್ಷಣ ಮಾತ್ರದಲ್ಲಿ ಅನುಭವಿಸ್ಕೊಂಡು ಹೋಗ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನು ಹೇಳ್ತಾನೆ. ಅದಕ್ಕೆ ಹೇಳ್ತಾನೆ ಅವನು ಈತನ ಕ್ಷಣ ಮಾತ್ರದ ಭೋಗಕ್ಕಂ ಸುಖಕ್ಕಂ ಯಮ್ಮ ಎಲ್ಲ ಕಾಲಮಂ ಅಂದರೆ ನಮ್ಮ ಎಲ್ಲ ಕಾಲದಲ್ಲೂ ಅರಸುತನವನ್ನು ಗೈವಲ್ಲೆಪ್ಪ ಮಾಡಿರ್ತಕ್ಕಂಥ ನಾವು ಇಲ್ಲಿವರೆಗೂ ಏನು ಅರಸುತನವನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದೆಲ್ಲ ಇವನು ಕ್ಷಣ ಮಾತ್ರದಲ್ಲೇ ಆ ಸುಖವನ್ನು ಪಡಿತಾ ಇದ್ದಾನೆ. ಭೋಗೋಪಯೋಗಗಳು ಭೋಗ ಉಪಯೋಗಗಳು ದೊರೆಯಲ್ಲವು ಸಮಾನವಲ್ಲ. ಇವನ ಮುಂದೆ ನಮ್ಮ ಒಂದು ಐಶ್ವರ್ಯ ಸುಖ ಸಂಪತ್ತು ಏನಿದೋ ಅವೆಲ್ಲವೂ ಅದಕ್ಕೆ ಸರಿ ಸಮಾನ ಅಲ್ಲ. ಆದ್ದರಿಂದ ಈ ಲೋಕದೋಳು ಆದ್ದರಿಂದ ಈ ಲೋಕದಲ್ಲಿ ಈತನೇ ಪರಮಾರ್ಥಂ ಈತನೇ ಶ್ರೇಷ್ಠನಾಗಿರ್ತಕ್ಕಂಥವನು. ಪರಮಾರ್ಥ ಅಂದರೆ ಶ್ರೇಷ್ಠನಾಗಿರ್ತಕ್ಕಂಥವನು ಸುಖಿ ಪುರುಷನು ಸುಖಿ ಪುರುಷನಾಗಿರ್ತಕ್ಕಂಥವನು ಎಂದೊಡೆ ಎಂದೊಸೆದು ಅರಸನ್ ಆವಂತಿ ಸುಕುಮಾರನೆಂದು ಪೆಸರನ್ನಿಟ್ಟಂ. ಆ ರೀತಿ ತಿಳ್ಕೊಂಡು ಅವನೇನು ಮಾಡ್ತಾನೆ ಆ ಅರಸ ಅವನಿಗೆ ಆವಂತಿ ಸುಕುಮಾರ ಅಂತ ಹೇಳಿ ಅವನಿಗೆ ಹೆಸರನ್ನು ಇಟ್ಟು ಹೋಗ್ತಾನೆ ರಾಜ. ಹೀಗೆ ಸುಕುಮಾರ ಸ್ವಾಮಿ ಒಂದು ಸುಖ ಭೋಗದಿಂದ ಕೂಡಿರ್ತಕ್ಕಂಥ ಜೀವನವನ್ನು ನಡೆಸ್ತಾ ಇರ್ತಾನೆ. ರಾಜ ಮಹಾರಾಜರು ಏನು ತಮ್ಮ ಅರಸು ಮನೆತನದಲ್ಲಿ ಕಾಣತಕ್ಕಂತಹ ಎಲ್ಲ ಕಾಲದಲ್ಲಿ ಕಾಣತಕ್ಕಂತಹ ಸುಖ ಭೋಗವನ್ನು ಇವನು ಕ್ಷಣ ಮಾತ್ರದಲ್ಲಿ ಅನುಭವಿಸ್ತಾ ಇರತಕ್ಕಂಥದ್ದನ್ನು ನೋಡಿ ರಾಜನೇ ಅವನನ್ನು ಪರಮಾರ್ಥನಾಗಿರ್ತಕ್ಕಂಥವನು ಶ್ರೇಷ್ಠನಾಗಿರ್ತಕ್ಕಂಥವನು ಅಂತ ಹೊಗಳಿ ಇವನಿಗೆ ಏನು ಮಾಡ್ತಾನೆ ಆವಂತಿ ಸುಕುಮಾರ ಅಂತ ಹೇಳಿ ಅವನು ಈ ಲೋಕದಲ್ಲಿ ಇವನೇ ಪರಮಾರ್ಥ ಇವನೇ ಶ್ರೇಷ್ಠನಾಗಿರ್ತಕ್ಕಂಥವನು ಈ ಲೋಕದಲ್ಲಿ. ಹಾಗಾಗಿ ಇವನಿಗೆ ಸುಕುಮಾರ ಸ್ವಾಮಿ ಅಂತ ಹೆಸರನ್ನು ಇಟ್ಟು ಅವನು ಹೋಗ್ತಾನೆ. ಹೀಗೆ ಸುಕುಮಾರ ಸ್ವಾಮಿಯ ಕತೆ ಶಿವಕೋಟಾಚಾರ್ಯರವರು ಭಾಳ ಅರ್ಥಗರ್ಭಿತವಾಗಿ ಭಾಳಷ್ಟು ಹಳೆಗನ್ನಡ ಸಾಹಿತ್ಯದ ಪರಿಚಯದ ಮೂಲಕ ನಮಗೆ ತಿಳಿಯಪಡಿಸಿದ್ದಾರೆ. ಸರಿನಾ? ಅಂದರೆ ಈ ಪಾಠದ ಅರ್ಥ ಇಷ್ಟೇ. ಇಲ್ಲಿ ಆ ವ್ಯಾಪಾರಿಯ ಮಕ್ಕಳಾಗಿರ್ತಕ್ಕಂತಹ ಈ ಸುಕುಮಾರ ಸ್ವಾಮಿ ಮತ್ತು ಯಶೋ ಭದ್ರೆಯ ಮಗನಾಗಿ ಹುಟ್ಟಿ ಅವನ ಒಂದು ಸುಖ ಭೋಗದ ಜೀವನ ಹೇಗಿತ್ತು ಅಂತಕ್ಕಂಥದ್ದನ್ನು ಈ ಪಾಠದ ಮೂಲಕ ನಾವು ತಿಳ್ಕೋಬೋದು. ಯಶೋಭದ್ರೆಯ ಮಗನಾಗಿರ್ತಕ್ಕಂಥ ಈ ಸುಕುಮಾರ ಸ್ವಾಮಿ ಯಾವ ರೀತಿಯಾಗಿರ್ತಕ್ಕಂಥ ಒಂದು ವೈಭೋಗದ ಜೀವನವನ್ನು ನಡೆಸ್ತಾ ಇದ್ದ ಅಂತಕ್ಕಂಥದ್ದನ್ನು ಈ ಪಾಠದಿಂದ ನಾವು ತಿಳ್ಕೊಂಡ್ವಿ ಅಲ್ವಾ? ಸರಿ, ಇದನ್ನು ಓದ್ಕೊಳ್ರಿ. ಹಳಗನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥದ್ದು ಓದಿ. ನೀವು ಈ ಒಂದು ಕಥೆನ ನಿಮ್ಮ ಮಾತುಗಳಲ್ಲಿ ಬರೀರಿ. ಸರಿನಾ? ಈ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ, ಅವನ ವೈಭೋಗ ಜೀವನ ಹೇಗಿತ್ತು, ಅವರ ತಂದೆ ತಾಯಿ ಯಾರು, ಹೌದಾ, ಇಲ್ಲಿ ಇಂದ್ರದತ್ತ ಗುಣಮತಿ ಮತ್ತು ಸುಭದ್ರ ಮತ್ತು ಸರ್ವಯಶಿ ಅವ್ರಿಗೆ ಯಾರು ಮಕ್ಕಳು, ಅವ್ರಿಗೆ ಯಾರು ಮಕ್ಕಳು ಮತ್ತು ಯಾರ ಮಕ್ಕಳನ್ನು ಯಾರ ಜೊತೆಗೆ ಅವ್ರೇನು ಮಾಡ್ತಾರೆ ಮದುವೆಯನ್ನು ಮಾಡ್ತಾರೆ ಅಲ್ವಾ. ಇಲ್ಲಿ ಇಂದ್ರದತ್ತ ಮತ್ತು ಗುಣಮತಿ, ಸುಭದ್ರ ಮತ್ತು ಸರ್ವಯಶಿ. ಇಂದ್ರದತ್ತ ಮತ್ತು ಗುಣಮತಿಯ ಮಗನೇ ಸೂರದತ್ತ. ಇಲ್ಲಿ ಮತ್ತು ಸುಭದ್ರ ಮತ್ತು ಸರ್ವಯಶಿಯವರ ಮಗಳೇ ಯಶೋಭದ್ರೆ. ಇಲ್ಲಿ ಸೂರದತ್ತ ಮತ್ತು ಯಶೋಭದ್ರೆಗೆ ಮದುವೆಯನ್ನು ಮಾಡ್ತಾರೆ. ಹಲವು ಕಾಲದಿಂದ ಸುಖ ಜೀವನವನ್ನು ನಡೆಸ್ತಾ ಇರ್ತಾರೆ. ಯಾವಾಗ ಯಶೋಭದ್ರೆ ಮತ್ತು ಸೂರದತ್ತನಿಗೆ ಸುಕುಮಾರ ಸ್ವಾಮಿ ಹುಡ್ತಾನೋ ಅವತ್ತಿನ ದಿವಸನೇ ಯಾರು ಸೂರದತ್ತ ವೈರಾಗ್ಯವನ್ನು ತ್ಯಜಿಸ್ತಾನೆ. ಸಟ್ಟಿ ಪಟ್ಟಂ ಗಟ್ಟಿ ಸುಕುಮಾರ ಸ್ವಾಮಿಗೆ ಪಟ್ಟವನ್ನು ಕಟ್ಟಿ ಅವನು ಏನು ಮಾಡ್ತಾನೆ ಸನ್ಯಾಸತ್ವವನ್ನು ಅಥವಾ ತಪಸ್ಸಿಗೆ ಹೋಗ್ತಾನೆ. ಮುಂದೆ ಈ ಸುಕುಮಾರ ಸ್ವಾಮಿ ಯಾವ ರೀತಿಯಾಗಿರ್ತಕ್ಕಂಥ ವೈಭೋಗ ಜೀವನವನ್ನು ನಡೆಸ್ತಾ ಇರ್ತಾನೆ
ಜ್ಯೋತಿಷ್ಯ ನೈಮಿತಿಕ್ಕೆ ಬಂದು ಏನು ಹೇಳ್ತಾನೆ, ತಾಯಿ ಯಾವ ರೀತಿ ಅವನನ್ನು ಸಂರಕ್ಷಣೆ ಮಾಡ್ತಾಳೆ, ಅಥವಾ ರತ್ನದೀಪದಿಂದ ಬಂದಿರತಕ್ಕಂಥ ವ್ಯಾಪಾರಿ ಯಾವ ರೀತಿ ಸರ್ವರತ್ನ ಕಂಬಳಿಯನ್ನು ಆ ರಾಜ್ಯದ ಅರಸನಿಗೆ ತೋರಿಸಿದಾಗ ಅವನೂ ಕೊಳಲಾರದೆ ಈ ಯಶೋಭದ್ರೆ ತೆಗೆದುಕೊಂಡು ಅವಳ ಐಶ್ವರ್ಯ ಜೀವನವನ್ನು ಅರಸನಿಗೆ ಯಾವ ರೀತಿ ತೋರಿಸ್ತಾಳೆ, ಬಂದಿರತಕ್ಕಂಥ ಆ ಅರಸನಿಗೆ ಯಾವ ರೀತಿಯಾಗಿರ್ತಕ್ಕಂಥ ಅತಿಥಿ ಸತ್ಕಾರವನ್ನು ಮಾಡ್ತಾಳೆ, ನಾನು ಅದಕ್ಕೆ ಹೇಳಿದೆ ಪಾಠದ ಮೊದಲಲ್ಲೇ. ಇಲ್ಲಿ ಈ ಪಾಠದಿಂದ ನಾವು ತಿಳ್ಕೊಂಡು ಬಂದಿರತಕ್ಕಂಥದ್ದು ಕನ್ನಡ ನಾಡಿನಲ್ಲಿರ್ತಕ್ಕಂಥ ಪ್ರಾಚೀನ ಸಂಸ್ಕೃತಿ ಮತ್ತು ಅಲ್ಲಿನ ಒಂದು ರಾಜ್ಯಾಡಳಿತದ ಒಂದು ವ್ಯವಸ್ಥೆ, ಹಾಗೂ ಕಥೆಯ ಸನ್ನಿವೇಶ ಮತ್ತು ಪಾತ್ರದಲ್ಲಿ ಏನಾಗ್ತಾ ಇದೆ ಅಂದರೆ ಸಜೀವತೆ ಮತ್ತು ಮಾನವೀಯತೆ ಕಂಡು ಬರುವುದರ ಜೊತೆಗೆ ಮಾತೃಪ್ರೇಮ ಅಂದರೆ ತಾಯಿಯ ಒಂದು ವಾತ್ಸಲ್ಯ, ಅತಿಥಿ ಸತ್ಕಾರದ ಒಂದು ಮೌಲ್ಯಗಳು ಏನಾಗ್ತದವೆ ಈ ಪ್ರಸ್ತುತ ಪಾಠದ ಒಂದು ಆಶಯವಾಗಿ ಹೊರಹೊಮ್ಮುತ್ತವೆ. ಹಾಗಾಗಿ ನೀವು ಈ ಸುಕುಮಾರ ಸ್ವಾಮಿಯ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಸರಿನಾ? ಪ್ರಶ್ನೆ ಬೇಕಾದರೆ ಬರ್ಕೊಡ್ರಿ ಪ್ರಶ್ನೆನ. ಸುಕುಮಾರ ಸ್ವಾಮಿಯ ಕಥೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಓಕೆನಾ? ಓಕೆ.